ನಿಜ ಆದ್ರೆ ನನ್ನ ಪಾಳಿಗೆ ಯಾವ ತರ ಕಣ್ಣಾಗ್ತನೋ ಗೊತ್ತಿಲ್ಲ ದಿನ ಬೆಳಗಾದ್ರೆ ಸಾಕು ಮಾತಿಗೊಮ್ಮೆ ಶಶಕಾಂತ ಹಾಗೆ ಹೀಗೆ ಅಂತ ದಿನನಿತ್ಯ ಅವನ ಬಗ್ಗೆ ಕನಸು ಕಾಣ್ತಾ ಇದ್ದನು ಆದ್ರೆ ಅವನ ಅಂತರಂಗದಲ್ಲಿ ಏನಿದೆಯೋ ಅಂತ ನನಗೊಂದು ತಿಳಿತಾ ಇಲ್ಲ ಆದ್ರೆ ನನ್ನ ಬಾಳಿನ ನವ ಅವತಾರ ಮಿನುಗಬೇಕು ಅಂದ್ರೆ ನನ್ನ ಬಾಳಿನಲ್ಲಿ ಚಂದ್ರ ಮೂಡಲೇಬೇಕು करेक्ट सुनीता करेक्ट लेक्कविल्लदष्टु नक्षत्रगळु आकाश एंब चप्परक्के अंटिकोंडिद्दरु आ भंटनाद चंद्र मूडि बरदिद्दरे आ नक्षत्रगळिगे होळपु बरोदुंटे इल्ल अवुगळ बाळेंब होळपिगे आ चंद्रन बेळकु बेके बेको अंद्रे तावु ನಾನು ಯಾರು ಅಂತ ನಿನಗೆ ಚೆನ್ನಾಗಿ ಗೊತ್ತು ಸುಮ್ಮನೆ ನಾಟಕ ಆಡ್ತಾ ಇದೀಯಾ ಹೋದ ವರ್ಷ ಕಾಲೇಜ್ ಫಂಕ್ಷನ್ ಅಲ್ಲಿ ನಿನ್ನ ಡ್ಯಾನ್ಸ್ ತುಂಬಾ ನೋಡಿದ್ದೇನೆ ಒಂದೆರಡು ಸಲ ನಿನ್ನನ್ನ ಮೀಟ್ ಕೂಡ ಆಗಿದ್ದೇನೆ ಆದರೂ ನನ್ನನ್ನ ಪರಿಚಯ ಇಲ್ಲದಂತೆ ಮಾಡ್ತಾ ಇದೀಯಾ ಇರಲಿ ಧನರಾಜಲವೇ ಕ್ಷಮಿಸಿ ಸೋಚಿ ಹಿಂದಿನದೆಲ್ಲ ನೆನಪಿಸಿಕೊಂಡು ಮನದಲ್ಲಿ ಇಟ್ಟುಕೊಂಡು ಕೋಪಿಸಿಕೊಳ್ಳಬೇಡಿ ನಮ್ಮನ್ನ ನಿಮ್ಮ ಕಡೆನೇ ಹೋಗಿದ್ದಾನೆ ತಾವಿದ್ದಲ್ಲಿಗೆ ನನ್ನನ್ನು ಬರಲು ಹೇಳಿ ನನ್ನ ಕಡೆಗೆ ಹೋಗಿದ್ದಾನೆ ಅಂದರೆ ಈಗ ನಾನು ಬಂದ ಕೆಲಸ ಸಕ್ಸೆಸ್ ಅಂತ ತಿಳ್ಕೊಳ್ಳಿ ಪ್ರಾಮಿಸ್ ಆಗಿಯೋ ಪ್ರಾಮಿಸ್ ಆಗಿಯೋ ಸಂತೋಷ ಸೋನಿತಾ ಸಂತೋಷ ಪುಷ್ಪದಂತಿರುವ ಈ ನಿನ್ನ ಕೈ ಹಿಡಿದ ನನಗೆ ಯಾವ ಕೆಲಸ ಸಕ್ಸೆಸ್ ಅಂತ ಹೇಳಿದೆ ನಾಳೆಯಿಂದ ನೀವು ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ಅಂತೆ ಅಂದರೆ ನಾನು ನಿನ್ನ ಬಾಳಸಾಗರದ ಅಂಬಿಗಳಲ್ಲವೇ ಶಶಕಾಂತ್ ಹೌದು ಸುನಿತಾ ಎಂಎ ಪದವೀಧರನಾದ ನಾನು ನಿನ್ನ ಬಗ್ಗೆ ತುಂಬಾ ತಲೆಕೆಡಿಸಿಕೊಂಡಿದ್ದೇನೆ ನಿನಗಾಗಿ ನಿನ್ನನ್ನು ಪಡೆಯುವುದಕ್ಕಾಗಿ ನಾನು ಇಷ್ಟೆಲ್ಲ ಓದಿದೆ ಇರಲಿ ಐ ಆಮ್ ಸಾರಿ ಇಷ್ಟವಿಲ್ಲದ ಬಾಳು ಮುಂದೆ ಕಷ್ಟಕ್ಕೆ ಗುರಿಯಾದೀತು ಅಂತ ಯೋಚಿಸ್ತಾ ಇದೀಯಾ ಇರಲಿ ಬಿಡು ಸುನಿತಾ ನಾನೇನು ಬರ್ತೀನಿ ಬಾಯ್ ನೋಡಿ ಎಲ್ಲರ ಪ್ರೀತಿಯಂತೆ ನಮ್ಮಿಬ್ಬರ ಪ್ರೀತಿ ಹಾಗಲ್ಲ ನಮ್ಮಣ್ಣನ ಗರ್ಜನೆಗೆ ನಿಮ್ಮಣ್ಣ ಕಟ್ಟಿದ ಕೋಟೆ ಉರುಳಬಹುದು ಮೇಲಾಗಿ ನಿಮ್ಮಣ್ಣನ ಬಗ್ಗೆ ಎಷ್ಟೋ ಆಸೆ ಕನಸುಗಳನ್ನು ಕಂಡಿದ್ದಾನೆ ಒಂದು ವೇಳೆ ನೀವು ನನ್ನನ್ನ ಕೈ ಹಿಡಿದ್ರೆ ನಿಮ್ಮಣ್ಣನ ಪ್ರಾಣವೂ ಹೋಗಬಹುದು ಅದಕ್ಕೆ ಸ್ವಲ್ಪ ವಿಚಾರ ಮಾಡಿ ನನ್ನನ್ನ ಕೈ ಹಿಡಿಬಹುದಲ್ಲ ಅಂದರೆ ನನ್ನ ಮೇಲೆ ಸಂಶಯವೇ ಸಂಶಯವಲ್ಲ ಅನುಮಾನ ಅನುಮಾನ ಎಂಬ ಅವಹೇಳನ ನೋಡಿಯನ್ನು ಆಡಬೇಡ ಸುನಿತಾ ಈ ನಮ್ಮಿಬ್ಬರು ಒಂದಾಣಿಕೆಗೆ ನಿಮ್ಮಣ್ಣನ ಒಪ್ಪಿಗೆ ಇದ್ದರೆ ಸಾಕು ಮುಂದೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನು ನಿನ್ನ ಮಾತನ್ನ ಪಾಲಿಸ್ತೇನೆ ಆಯ್ತೇ ಸತ್ಯವಾಗ್ಲೂ ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನ ಮಾತನ್ನ ಖಂಡಿತವಾಗ್ಲೂ ನೀವು ನಡೆಸ್ಕೊಡ್ತೀರಾ ಹೌದು ನನ್ನ ಅಂಬರದ ರಾಣಿ ಸತ್ಯವಾಗಿಯೂ ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿಯೂ ದೇವರಂತಿರುವ ನನ್ನನ್ನ ಸಾಕ್ಷಿಯಾಗಿಯೂ ಮುಂದೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನಿನ್ನ ಮಾತನ್ನ ಪಾಲಿಸ್ತೇನೆ ರಿಯಲಿ ಐ ಲವ್ ಯು ಬಾ ಚಂದಿರ ಕತ್ತರೆ ಬಿಂಬದಲ್ಲಿ ಕಿರಣ ಜ್ಯೋತಿಯಾಗಿ ಬಂದು ನನ್ನ ಬಾಳಿನ ಚಂದಿರ ನೀನಾಗಿ ಬಂದಿದೀಯ ಬಾ ನನ್ನೊಂದಿಗೆ ಹಾಡಲು ಸಂಗಾತಿ ಸಂಪ್ರೀತಿ ಸಂಗಾತಿ संगाती संप्रीति
ಹಸಿ ಚೆಲ್ಲುವೆ ಜೀವನದಿ ಸಂತೋಷವು ನಿನಗೆಂದು ನೀಡುವೆ ನಿನಗಾಗಿ ಪ್ರಾಣ ಕೊಡುವೆ ನನ್ನನಿಗೂ ನಿನಗಾಗಿ ಪ್ರಾಣ ಕೊಡುವೆ ನನ್ನನಿಗೂ ಯುಗ ಬರಲಿ ಪ್ರತಿ ಕ್ಷಣವೂ ನೆನಪಿರಲಿ ನಿನಗಾಗಿ ಕಾಯುವೆ ನಿನಗಾಗಿ ಕಾಯುವೆ ಸಂಗಾತಿ ಸಂಪ್ರೀತಿ ಸಂಗಾತಿ ಸಂಪ್ರೀತಿ ಪ್ರೇಮಿಗಳ ಮನ್ನ ಒಂದಾಗಲು ಯಾವ ಅಣ್ಣ ತಮ್ಮಂದಿರವು ಒಪ್ಪಿಗೆಯೂ ಬೇಕಾಗಿಲ್ಲ, ಹೆದರಿಕೆಯೂ ಇಲ್ಲ. ಪ್ರೀತಿ ಪ್ರೇಮ ಅನ್ನೋದು ನಮ್ಮ ಸ್ವಂತ ಆಸ್ತಿ. ಶಹಬಾಸ್, ಮೆಚ್ಚಿದೆ ನಿನ್ನ ದಿಟ್ಟವಾದ ಮಾತಿಗೆ. ನನ್ನ ತಂಗಿಯ ಬಾಳು ಬೆಳಗಿಸುವ ಸಂದರ್ಭ ಅಂದರೆ ಹಿಂದೆ ನಿನ್ನದು ಏನಲ್ಲ ಫ್ಯಾಕ್ಟ್ರಿಯ ಮ್ಯಾನೇಜರ್. ಧನಿಕರೇ, ತುಂಬಾ ಉಪಕಾರವಾಯ್ತು. ಅಷ್ಟೇ ಅಲ್ಲ ಶಶಿ, ನನ್ನ ಹೇಳಿಕೆ ನಡೆದರೆ ನೀನು ನನ್ನ ಫ್ಯಾಕ್ಟ್ರಿಯ ಒಡೆಯಲೇ ನಿಲ್ತೀಯ. ಧನಿಕರೇ, ಇಷ್ಟೊಂದು ದೊಡ್ಡ ಮಾತಿಗೆ ಶ್ರೀಮಂತರೇ. ಶಶಿ, ನಮ್ಮ ದಣ್ಯಾರೆ ಮೊದ್ಲ ನಿಮ್ಮ ಅಣ್ಣಗ ಲಗ್ನದ ವಿಷಯ ಮಾತಾಡಿದ. ಆದ್ರೆ ನಿಮ್ಮ ಅಣ್ಣ ಏನು ಮಾಡಿದ? ಮನಿ ಮಠ ಹೋದ್ರು ಕತ್ತ ಹಿಡಿದು ಹೊರಗೆ ನೂಕಿ ಜನರು ಇದ್ರಿ ಅವಮಾನ ಮಾಡಿದ್ನಲ್ಲಪ್ಪ. ಹೌದೆ, ನನ್ನ ಬಾಳಿಗೆ ಈ ರೀತಿ ಅಡ್ಡಿಸಿದನಿ ನಮ್ಮಣ್ಣ. ದೇವರಾಣಿಯಾಗೂ ಸತ್ಯ ಸತ್ಯ ಅದೆಲ್ಲ ಇರಲಿ, ಒಟ್ಟಿನಲ್ಲಿ ದೇವರು ಮೇಲೆ ದೊಡ್ಡವನು. ಒಳ್ಳೆ ಮುಹೂರ್ತ ನೋಡಿ ಗ್ರ್ಯಾಂಡಾಗಿ ಮದುವೆ ಮಾಡಿ. ಮತ್ತಿದಕ್ಕೆ ನಿಮ್ಮ ಅಣ್ಣ ಒಪ್ಪದಿದ್ರ ಹೆಂಗಪ್ಪ? ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ. ಆಯ್ತೆ ಶಶಿ, ಇದೆಲ್ಲ ಯಾಕೆ? ನೀನೇ ನಮ್ಮವನಾಗಿರುವಾಗ ಇವತ್ತು ನನ್ನ ಸಂಜೆ ನನ್ನ ತಂಗಿಯ ಬರ್ತಡೆ ಅಂದ ತಕ್ಷಣ ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಬರ್ತಿದ್ದಾರೆ. ಅಲ್ಲಿ ನೀನೆಲ್ಲ ಪರಿಚಯ ಮಾಡಿಸಿ ಎಲ್ಲ ಏನು ಹೇಳೋದಲ್ಲ ಅಲ್ಲಿ ಹೇಳ್ತೀನಿ. ಲೆಕ್ಕಾಚಾರಿ ಇವನ ಒಳ್ಳೆದಕ್ಕೆ ಹೋಗು. ಅನ್ನ ರೋಷ ನೋಡುವ
ಅಧರ್ಮದ ಅಡಿಪಾಯ. ತಮ್ಮಂದ್ರಿಂದಲೇ ನನ್ನ ಬಾಳು ಬೆಳಗಾತಿದ್ದು ಹಗಲು ಕನಸು ಕಾಣುತ್ತಿರುವ ಆ ನಿನ್ನ ಬಾಳಿಗೆ ಬೆಂಕಿ ಹಚ್ಚಲು. ನಿನ್ನ ಮನೆಗೆ ಸೊಸೆಯಾಗಿ ಬರ್ತಾಳೆ ನನ್ನ ತಾಯಿಗೆ ಧರ್ಮರಾಜ್. ಧರ್ಮ ಕರ್ಮಗಳ ಅಂಚಿನಲ್ಲಿ ನನ್ನ ಅಕ್ಕನಿಗೆ ಮಾಡಿದ ದ್ರೋಹಕ್ಕೆ ಶರಣಿದನು ನಿನ್ನ ತಮ್ಮನೆಂಬ ಭೇಟಿಯನ್ನು. ಆ ಭೇಟಿಯಿಂದಲೇ ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಲು ಮಾಟಗಾತಿಯೇ ನನ್ನ ತಂಗಿ ನಿಮ್ಮನ್ನ ಅಗಲಿಸಿ ನಿನ್ನನ್ನು ಬೀದಿ ಭಿಕಾರಿ ಮಾಡಿದ್ದರೆ ನನ್ನ ಹೆಸರು ತನಿಗರ ಒಡೆಯ ತನ್ನ ರಾಜನೇ ಅಲ್ಲ. ಸಾಧನೆ ಹಾದಿಯಲ್ಲಿಯೂ ಮುನ್ನಡೆಯುವ ಶಶಿಕಾಂತನಿಗೆ ಅಸಾಧ್ಯ ಎಂಬುದು ಯಾವುದೂ ಇಲ್ಲ ಈ ಜಗತ್ತಲ್ಲೇ. ಶ್ರೀಮಂತ ಧನರಾಜ್ ನಾನೇ ಧನಿಕನೆಂದು ದಬ್ಬಾಳಿಕೆಯಿಂದ ಅವಿಶ್ರಾಂತಿಯಾಗಿ ಗಳಿಸಿದ ನಿನ್ನ ಸಿರಿ ಸಂಪತ್ತನ್ನ ಸೆಳೆಯಲಿಕ್ಕೆ ಪ್ರೇಮ ಎಂಬ ಇಂದ್ರಜಾಲ ಬೀಸಿದೆ ನಿನ್ನ ತಂಗಿಯ ರೂಪಕ್ಕೆ. ಆ ರೂಪವತಿ ಸುನಿತಾಳಿಂದಲೇ ನಾನಿಂದು ನಿನ್ನ ಫ್ಯಾಕ್ಟ್ರಿಯ ಮ್ಯಾನೇಜರ್. ಶ್ರೀಮಂತ ಧನರಾಜ್, 10 ವರ್ಷಗಳಿಂದಲೂ ನೀನು ಗಳಿಸಿರುವ ಶ್ರೀಮಂತಿಕೆಯ ಶಿಸ್ತಿನ ಸಿಪಾಯಿ ನಾನಾಗಿ ಕಾಮದ ಮತ್ತಿನಲ್ಲಿ ತನ್ನ ಬಾಳಿನ ವಿಪತ್ತನ್ನೇ ಮರೆತಿರುವ ನಿನ್ನ ತಂಗಿ ಎಂಬ ಪದದ ಮಧ್ಯದ ಸೊನ್ನೆ ಅಕ್ಷರವನ್ನೇ ತೆಗೆದ ನನ್ನ ಕಾಲಡಿಗೆ ತಗ್ಗಿಸಿಕೊಂಡು ಆ ರೂಪ ದೈಶೀರ್ಯ ಜೊತೆಗೆ ನಿನ್ನನ್ನು ಎತ್ತಲಿಲ್ಲ. ನನ್ನ ಹೆಸರು ಶಶಿಕಾಂತನೇ ಅಲ್ಲ.